बंगलोर समाचार आपका स्वागत करता है। बीजेड जमीर अहमद खान ने चमराजपेट में कोविड रोगी के लिए 80 बिस्तर और ऑक्सीजन की व्यवस्था की और पूर्व मुख्यमंत्री सिद्धरमैया ने समुद्र भवन का उद्घाटन किया। आइए देखें विशेष रिपोर्ट। ಸಿದ್ದರಾಮಯ್ಯ ಅವರು ಇವತ್ತು ಜೆಜೆಆರ್ ನಗರದಲ್ಲಿ ಸಮುದಾಯ ಭವನದಲ್ಲಿ ಹೋದ ಸತಿ ನಾವು ಕೋವಿಡ್ ನಾನ್ ಕೋವಿಡ್ ಅಂತ 150 ಬೆಡ್ಡೆಡ್ ಹಾಸ್ಪಿಟಲ್ ಆಗಿದ್ದೀವಿ. ಈ ಬಾರಿನೂ 150 ಬೆಡ್ಡೆಡ್ ಹಾಸ್ಪಿಟಲ್ ಅಲ್ಲಿ ಮಾಡಿದ್ವಿ. ಅವ್ರ ಕಡೆಯಿಂದ ಇವತ್ತು ಇನಾಗ್ರೇಷನ್ ಮಾಡಿದ್ವಿ. ಕಾರಣ ಇದು ಹಾಸ್ಪಿಟಲ್ ಮಾಡಬೇಕಾದ ಕಾರಣ ಅಂದರೆ ನೀವು ನೋಡ್ತಾ ಇರ್ಬೋದು ಹೋದ ಸತಿ ಕೊರೋನಾ ವೈರಸ್ ಏನಿತ್ತು ಈ ಬಾರಿ ಸೆಕೆಂಡ್ ವೇವ್ದಲ್ಲಿ ಯಾವ ಥರ ಇದೆ ನಮಗೆಲ್ಲ ಗೊತ್ತೇ ಇದೆ. ಓ ಥರ ನನ್ನನ್ಸಿಗೆ ಹೋದ ಸತಿ ಕರೋನಾ ವೈರಸ್ ಇರಲಿಲ್ಲ, ಜನಗಳು ಭಯದಿಂದ ಸತ್ತೋಗ್ಬಿಟ್ರು. ಆ್ಯಕ್ಚುಯಲ್ ಒರಿಜಿನಲ್ ಕರೋನಾ ವೈರಸ್ ಈ ವರ್ಷ ಬಂದಿರೋದು. ತಾವು ನೋಡ್ತಾ ಇರ್ಬೋದು ಜನಗಳಲ್ಲಿ ಬೀದಿ ಬೀದಿಯಲ್ಲಿ ಜನ ಸಾಯ್ತಾ ಇದ್ದಾರೆ. ಕಾರಣ ಅಂದರೆ ಆಕ್ಸಿಜನ್ ಸಿಗ್ತಾ ಇಲ್ಲ, ಎಲ್ಲೂ ಐ ಸಿ ಯು ಬೆಡ್ಡೆಡ್ ಸಿಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ನಾವು ನಮ್ಮ ಲೀಡರ್ಗಳು ನಮ್ಮ ಕಾಂಗ್ರೆಸ್ ಮುಖಂಡರಾದಂಥ ಅಲ್ತಾಫ್ ಖಾನ್ ಅವರು, ಇನ್ನೊಬ್ಬರು ಕಾಂಗ್ರೆಸ್ ಮುಖಂಡರಾದಂಥ ನಮ್ಮ ಮಲ್ಲಿಕ್ ಬೇಗ್ ಅವರು, ಇನ್ನೊಬ್ಬರು ಅಫ್ಜಲ್ ದಾ ಅಂತ, ಸಿರಾಜ್ ದಾ ಅಂತ, ನಾವೆಲ್ಲ ಸೇರಿ ತೀರ್ಮಾನ ಮಾಡಿ ಇಲ್ಲ ಸರ್ ಈ ಬಾರಿ ನಾವು ಆಕ್ಸಿಜನ್ ಬೆಡ್ ಹಾಕಲೇಬೇಕು, ನಾವು ಇಲ್ಲ ಜನಗಳು ಭಾಳ ಸಮಸ್ಯೆ ಇದೆ ಅಂತ ಹೇಳಿಬಿಟ್ಟು ಆ ತೀರ್ಮಾನ ಮಾಡಿ 80 ಬೆಡ್ ಆಕ್ಸಿಜನ್ ಬೆಡ್ಡನ್ನು ಇವತ್ತು ವ್ಯವಸ್ಥೆ ಮಾಡಿದ್ವಿ. ಅದ್ರ ಜೊತೆಯಲ್ಲಿ BBMP ಡಾಕ್ಟರನ್ನು ಅಪಾಯಿಂಟ್ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ನಾವು ಒಂದು 7 ಜನನ ಪ್ರೈವೇಟ್ ಹಾಸ್ಪಿಟ್ಲಿಂದ ಆಯ್ಕೆ ಮಾಡ್ಕೊಂಡಿದ್ವಿ. ಆಸ್ಟರ್ ಹಾಸ್ಪಿಟ್ಲಲ್ಲಿ ಒಬ್ಬರು ಕೆಲಸ ಮಾಡ್ತಾಯಿದ್ರು, ಅವ್ರನ್ನ ಒಂದು 2-3 ಅವರ್ಸ್ ಬರಬೇಕು, ಪೇಷಂಟ್ಗಳನ್ನು ನೋಡಬೇಕಂತ ಅವ್ರಿಗೂ ವ್ಯವಸ್ಥೆ ಮಾಡಿದ್ದೀವಿ. ಶೇಖರ್ ಹಾಸ್ಪಿಟಲ್ ಡಾಕ್ಟರ್ ತನ್ವೀರ್ ಅಂತ ಇದ್ದಾರೆ, ಅವ್ರಿಗೂ ನಾವು ಆಯ್ಕೆ ಇದು ಅಪಾಯಿಂಟ್ ಮಾಡ್ಕೊಂಡಿದ್ದೀವಿ. ಇಲ್ಲಿ 1-3 ಅವರ್ಸ್ ಬರಬೇಕಂತ ಹೇಳಿಬಿಟ್ಟು ಆಯ್ಕೆ ಮಾಡ್ಕೊಂಡಿದ್ದೀವಿ. ಇಲ್ಲಿ 80 ಬೆಡ್ ಟೋಟಲ್, ಇದು 30 ಬೆಡ್ ಅವ್ರು ಮಾಡಿರೋದು ಮನೆ ಮಲ್ಲಿಕ್ ಬೇಗ ಅವರು, ಅವರೇ ವ್ಯವಸ್ಥೆ ಮಾಡಿದ್ದಾರೆ, ಬೆಡ್ ವ್ಯವಸ್ಥೆ ಅವರೇ ಮಾಡಿದ್ದಾರೆ, ಮಿಕ್ಕಿದ್ದೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ನಂದು ಡಾಕ್ಟರ್ದು ಮೆಡಿಸನ್ ಮಾತ್ರ ಅವ್ರು ಮಾಡಿರೋದು. ಹಿನ್ನೆಲೆ ನನಗಂದರೆ ನನ್ನ ಕ್ಷೇತ್ರದಲ್ಲೂ ಇಲ್ಲಿ ಶ್ಯಾಮನಾಗಡನಲ್ಲೂ ಇತ್ತಿ ಬಡವರಿದ್ದಾರೆ. ನೀವು ಮಾಡ್ತಾ ಇದ್ರಲ್ಲ ಸರ್, ನಾನು ಇಲ್ಲಿ ಮಾಡ್ತೀನಿ. ಇಲ್ಲಿ 135 ವಾರ್ಡು ಅಟ್ಯಾಚ್ ಆಗಿದೆ, 135 ಮತ್ತು ಒಂದು ನಮ್ಮ ಶ್ಯಾಮಣ್ಣ ಗಾರ್ಡನ್ ಎರಡು ವಾರ್ಡ್ಗೂ ಅಂತ ಒಂದು 30 ಬೆಡ್ ಇದು ಮಾಡಿದ್ವಿ. ಅದರಲ್ಲಿ ಆಕ್ಸಿಜನ್ ಕಾನ್ಸಂಟ್ರೇಟರ್ ಅಂತ ಹೊಸದು ಬಂದಿದೆ, ನಮಗೆಲ್ಲ ಗೊತ್ತೇ ಇರ್ಬೋದು. ಅದು ಒಂದು 10 ಹಾಕಿದ್ದೀವಿ ನಾವು, ಅಲ್ಲಿ ಇಲ್ಲೊಂದು 3 ಹಾಕಿದ್ವಿ, ಅಲ್ಲೊಂದು 7 ಹಾಕಿದ್ವಿ. ಅದು ಆಕ್ಸಿಜನ್ ಕಾನ್ಸಂಟ್ರೇಟರ್ ಅಂದರೆ ಅದೊಂಥರ ಮಿನಿ ICU ಇದ್ದಂಗೆ. ಅದು ಎಮರ್ಜೆನ್ಸಿಗೆ ಜನಗಳು ಪ್ರಾಣ ಉಳಿಸ್ಬೋದು. ನಾವು ಈಗ ನಾವು ಆಕ್ಸಿಜನ್ ಅಂತ ಕೊಡ್ತಾ ಇದ್ದೀವಿ, ಇದು ಒಂಥರ ಮಿನಿ ಆಕ್ಸಿಜನ್ ಇದ್ದಂಗೆ. ಯಾರೋ ಎಮರ್ಜೆನ್ಸಿ ಇಲ್ಲಿ ಹಾಸ್ಪಿಟಲ್ ಬರೋಕ್ಕಾಗಲ್ಲ, ಮನೆಯಲ್ಲಿರ್ತಾರೆ ಅಂಥವ್ರನ್ನ ನಾವೇನು ಮಾಡಿದ್ದೀವಿ, ಆಕ್ಸಿಜನ್ ಕಾನ್ಸಂಟ್ರೇಟರ್ನ ಇಕ್ಕೊಂಡಿದ್ದೀವಿ. ಯಾರನ್ನ ಎಮರ್ಜೆನ್ಸಿ ಬಂದರೆ, ಯಾರೋ ಪೇಷಂಟ್ ಬಂದವ್ರು ಈಗ ಒಂದು ಕೊಟ್ಕೊಡ್ಸ್ತಾ ಇದ್ದೀನಿ, ಅವ್ರ ಕೈಲಿ ಬರೋಕ್ಕಾಗಲ್ಲ ಹಾಸ್ಪಿಟ್ಲಿಗೆ ಇಲ್ಲಿವರೆಗೂ, ಅವ್ರಿಗೇನು ಮಾಡ್ತೀವಿ ನಾವು ಡಾಕ್ಟರ್ ಜೊತೆ ಒಂದು ಟೀಮ್ ಆಗಿಬಿಟ್ಟು ಅವ್ರನ್ನ ಅಲ್ಲಿ ಕೊಡಬೇಕಂತ ತೀರ್ಮಾನ ಮಾಡಿ ಅಲ್ಲಿ ಕೊಡ್ತಾ ಇದ್ದೀವಿ. ಇಲ್ಲಿ ಎಲ್ಲ ಥರ ವ್ಯವಸ್ಥೆ ಮಾಡಿದ್ದೀವಿ, ಊಟದ ವ್ಯವಸ್ಥೆ ಮಾಡಿದ್ದೀವಿ. ಆಮೇಲೆ ಅದ್ರ ಬರೀ ಇದೇ ಮಾತ್ರ ಅಲ್ಲ, ಈಗ ಹಾಸ್ಪಿಟ್ಲಲ್ಲಿ ಏನೇನು ವ್ಯವಸ್ಥೆ ಇದೆ ಅದೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಇದರಲ್ಲಿ ECG ಮಿಷಿನ್ ಹಾಕಿದ್ದೀವಿ ನಾವು, ಎಕ್ಸ್ರೇ ಮಿಷಿನ್ ಹಾಕ್ಬೇಕಂತ ಇದ್ದೀವಿ. ಎಲ್ಲ ಥರ ಮೆಡಿಸನ್ ಟೋಟಲ್ ಇಲ್ಲಿ ಫ್ರೀ, ಬರೇ ಇಷ್ಟೇ. ಇಲ್ಲಿ ಏನು ಮಾಡ್ತೀವಿ, ಕೋವಿಡ್ ಟೆಸ್ಟು ಇಲ್ಲೇ ಮಾಡ್ತಾಯಿದ್ವಿ ನಾವು, ಕೋವಿಡ್ ಟೆಸ್ಟ್ ಇಲ್ಲೇ ಮಾಡ್ತಾಯಿದ್ದೀವಿ. ಪಾಸಿಟಿವ್ ಪೇಷಂಟ್ ಬಂದರೆ ಈಗ ನಮ್ಮಲ್ಲಿ ಬಾಬು ಜಗಜೀವನ್ ರಾಮ್ ಹಾಸ್ಪಿಟ್ಲ್ ಅಂತ
ನಾವು 32 ಬೆಡ್ ಆಕ್ಸಿಜನ್ ಬೆಡ್ ಮಾಡಿದ್ವಿ ಓನ್ಲಿ ಫಾರ್ ಕೋವಿಡ್ ಅಂತ. ಏನನ್ನ ಟೆಸ್ಟ್ ಮಾಡಿ ಕೋವಿಡ್ ಬಂದರೆ ಅವ್ರಿಗೆ ಇಮಿಡಿಯೇಟ್ ಅಲ್ಲಿ ಶಿಫ್ಟ್ ಮಾಡೋದು. ಈಗ ಅಲ್ಲೂ ಒಂದು 2-3 ದಿನ ಅಲ್ಲಿ ಬರೋ ಬುಧವಾರ ಒಳಗಡೆ 8 ICU ಬೆಡ್ ಬರ್ತಾ ಇದೆ. ದೇವ್ರ ದಯಿಂದ ನಮ್ಮಲ್ಲಿ ಕೇಸಸ್ ಕಡಿಮೆ ಇದೆ, ನಮ್ಮಲ್ಲಿ ಕೇಸಸ್ ಅಷ್ಟಿಲ್ಲ. ನಮ್ಮ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಕೇಸಸ್ ಕಡಿಮೆ ಇದೆ. ಇಲ್ಲಿ ಬರೀ ನಮ್ಮ ಕ್ಷೇತ್ರ ಇಲ್ಲ, ಯಾರು ಬೇಕಾದರೆ ಇಲ್ಲಿ ಬಂದು ಉಪಯೋಗಿಸ್ಕೊಡ್ಬೋದು. ಬರೀ ನಮ್ಮ ಕ್ಷೇತ್ರ ಅಂತಲೇ ಇಲ್ಲ, ಇಲ್ಲಿ ಮಲ್ಲಿಕ್ ಅವ್ರು ಮಾಡಿರೋದು ಬರೀ ಶಾಮನ ಗಾರ್ಡನ್ 135 ಅಂತ ಇಲ್ಲ. ಯಾರು ಬೇಕಾದರೆ ಬಡವರು ಯಾರು ಬೇಕಾದರೆ ಬಂದು ಎಮರ್ಜೆನ್ಸಿಗೋಸ್ಕರ ನಾವೆಲ್ಲ ಥರ ವ್ಯವಸ್ಥೆ ಮಾಡಿದ್ದೀವಿ. ನೀವು ದಯಮಾಡಿ ಬಂದು ಉಪಯೋಗಿಸ್ಬೇಕು ಅಂತ ನಿಮ್ಮ ಮಾಧ್ಯಮ ಮುಖಾಂತರ ನಾನು ಕೇಳ್ತೇನೆ. ನಾನ್ ಕೋವಿಡ್ ಸೆಂಟರ್ ಆಗಿ ಮಾಡಿದ್ದಾರೆ ಇಲ್ಲಿ ಈ ಕೋವಿಡ್ ಸೆಂಟರ್ ಮಾಡಿದ್ದಾರೆ ಇಲ್ಲಿ. ಅವರಿಗೆ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಪೇಷಂಟ್ಗಳಿಗೆ ತಪಾಸಣೆ ಮಾಡೋದು, ಅವರಿಗೆ ಮೆಡಿಸಿನ್ ಕೊಡೋದು, ಫುಡ್ ಕೊಡೋದು, ಹಣ್ಣು ಎಲ್ಲನೂ ಕೂಡ ಫ್ರೀ ಆಫ್ ಕಾಸ್ಟ್ನಲ್ಲಿ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಸುಮಾರು ಅನೇಕ ಸಾವಿರಾರು ಕುಟುಂಬಗಳಿಗೆ ಫುಡ್ ಗ್ರೈನ್ಸನ್ನು ಕೊಟ್ಟಿದ್ದಾರೆ. 10 kg ಅಕ್ಕಿ ಮತ್ತು ಇತರೆ ಪದಾರ್ಥಗಳನ್ನು ಸೇರಿ ಒಂದು 20 kg ಪ್ರತಿ ಕುಟುಂಬಗಳಿಗೂ ಕೊಟ್ಟಿದ್ದಾರೆ. ಜೊತೆಗೆ ಈ ಫ್ರಂಟ್ಲೈನ್ ವರ್ಕ್ ವಾರಿಯರ್ಸ್ ಇದ್ದಾರಲ್ಲ, ವರ್ಕರ್ಸು, ಡಾಕ್ಟರ್ಗಳು, ಪ್ಯಾರಾಮೆಡಿಕಲ್ ಸ್ಟಾಫ್, ಆಶಾ ಕಾರ್ಯಕರ್ತರು, ಆಮೇಲೆ ಸಿವಿಲ್ ಡಿಫೆನ್ಸ್ ಪೌರ ಕಾರ್ಮಿಕರು, ಅವರೆಲ್ಲರಿಗೂ ಕೂಡ ಅದೇ ರೀತಿಯಲ್ಲಿ ಎಲ್ಲರಿಗೂ ಕೊಟ್ಟಿದ್ದಾರೆ. ಮತ್ತೆ ಬೇರೆ ಪದಾರ್ಥಗಳೆಲ್ಲ ಸೇರಿ ಜೊತೆಗೆ 5,000 ರೂಪಾಯಿನೂ ಕೂಡ ಕೊಟ್ಟಿದ್ದಾರೆ. ಅವ್ರ ಖರ್ಚಿಗೆ 5,000 ರೂಪಾಯಿ ಕೂಡ ಕೊಟ್ಟಿದ್ದಾರೆ. ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ. ಹಿಂದೆನೂ ಮಾಡಿದರು, ಮೊದಲನೇ ಅಲೆ ಬಂದಾಗಲೂ ಕೂಡ ಮಾಡಿದರು. ಈ ಎರಡನೇ ಅಲೆಯಲ್ಲಿ ಇನ್ನೂ ಹೆಚ್ಚು ಪ್ರಮಾಣದಲ್ಲಿ ಮಾಡ್ತಾ ಇದ್ದಾರೆ. ಮನೆ ಮನೆಗೆ ಆಹಾರ ಪದಾರ್ಥಗಳನ್ನು ತಲುಪಿಸ್ತಕ್ಕಂಥದ್ದನ್ನು ಕೂಡ ಮಾಡ್ತಾ ಇದ್ದಾರೆ. ಸರ್, ನಿಮ್ಮ ಈ ಚಾಮರಾಜಪೇಟೆ ಈ ಕಾರ್ಯಕ್ರಮದ ಬಗ್ಗೆ BJP ಟ್ವೀಟ್ ಮಾಡಿದೆ. ಸಿದ್ದರಾಮಯ್ಯನವರಿಗೆ ಚಾಮರಾಜಪೇಟೆ ಪದೇ ಪದೇ ಯಾಕೆ ಹೋಗ್ತಿದ್ದಾರೆ ಅವರು? ಈಗಾಗಲೇ ಚಾಮುಂಡೇಶ್ವರಿಲಿ ಸೋತು ಬಾದಾಮಿಗೆ ವಲಸೆ ಹೋದ್ರು, ಮತ್ತೊಂದು ಮಹಾವಲಸೆಗೆ ಅವರು ಸಿದ್ಧರಾಗಿದ್ದಾರೆ. ಟಿಪ್ಪು ಜಯಂತಿ ಇರ್ಬೋದು, ಶಾದಿ ಬಗ್ಗೆ ಇರ್ಬೋದು, ಚಾಮರಾಜಪೇಟೆ ರಾಜಕೀಯದ ಬಗ್ಗೆ ಮಾತಾಡೋದು. ಕೊರೋನಾ ರೋಗ ಬಂದಿದೆ, ಬರೀ ಚಾಮರಾಜಪೇಟೆ ಒಂದರಲ್ಲೇ ಬಂದಿದೆಯಾ, ಇಡೀ ಜಗತ್ತಿನಲ್ಲಿ ಬಂದಿದೆ. ಅವರು ಇಲ್ಲಿ ಆಸ್ಪತ್ರೆ ಮಾಡಿದ್ದಾರೆ. ನಾನು ಹೆಬ್ಬಾಳ್ಗೂ ಹೋಗ್ತಾ ಇದ್ದೀನಿ, ಇದಕ್ಕೂ ಹೋಗಿದ್ದೆ, ಪುಲ್ಕೇಶಿ ನಗರ್ಗೆ ಹೋಗಿದ್ದೆ, ಬಸನಗುಡಿಗೆ ಹೋಗಿದ್ದೆ, ಆಮೇಲೆ KGF ಹೋಗಿದ್ದೆ, ಮಾಲೂರಿಗೆ ಹೋಗಿದ್ದೆ. ಹಾಗೇನಿಲ್ಲ, ಎಲ್ಲ ಕ್ಷೇತ್ರಗಳ ಬಗ್ಗೆ ಪ್ರೀತಿ ಇದೆ. ಚಾಮರಾಜ ಕ್ಷೇತ್ರದ ಬಗ್ಗೆ ಕೂಡ